ನನ್ನ ಹೆಸರು ಜಯಶ್ರೀ ರಾಯಚೂರು. ಸಾಮಾನ್ಯವಾಗಿ ನೆಗಡಿ ಕೆಮ್ಮು ಅಂತ ಎಲ್ಲರಿಗೂ ಬಂದ ಬರ್ತದೆ. ಯಾಕಂದ್ರೆ ಥಂಡಿ ದಿವಸ ಮಳೆಗಾಲ ದಿವಸದಾಗ ಕೆಮ್ಮು ನೆಗಡಿ ಎಲ್ಲರಿಗೂ ಬಂದ ಬರ್ತದೆ. ಹೊರಗೆ ಹೋಗಿ ಗುಳ್ಗಿ ತರ್ತಾರೆ, ಸೈರಪ್ ತರ್ತಾರೆ, ತಗೋತಾರೆ, ಏನಾದರೂ ಕಡಿಮೆ ಆಗಂಗಿಲ್ಲ. ಆದ್ರೆ ಮನೆಯೊಳಗೆ ಏನು ಔಷಧವು ಅಡುಗೆ ಮನೆಯೊಳಗೆ ಅದನ್ನ ತೊಗೊಂಡು ಮಾತ್ರ ಕಡಿಮೆ ಆಗ್ತದೆ. ಅದೇನು ಅಂತಂದ್ರೆ ಒಂದು ವಾಟಗ ಬಿಸಿ ಹಾಲು ತಗೋಬೇಕು. ಹಾಲು ತಗೊಂಡು ಅದರೊಳಗೆ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕೋದು, ಹಾಕಿ ಒಂದು ಬೇಕಂದ್ರೆ ಒಂದು ಸ್ವಲ್ಪ ಸಕ್ಕರೆ ಹಾಕ್ಕೋಬೇಕು, ಬ್ಯಾಡ ಅಂದ್ರೆ ಬಿಡಬೇಕು. ಅದನ್ನು ಚಲೋ ಹೊತ್ತಿನಾಗ ಕೈ ಆಡಿಸಿ ಅರಿಶಿನ ಪುಡಿ ಸಕ್ಕರೆ ಹಾಲು ಎಲ್ಲ ಮೂರು ಕಲಿಯೋ ಒಂದು ಕೈ ಆಡಿಸಿ ಅದನ್ನು ರಾತ್ರಿ ಹೊತ್ತು ಕುಡಿದು ಮಲ್ಕೊಂಡು ಬಿಡಬೇಕು. ಊಟ ಆದಮೇಲೆ ಅದನ್ನು ಕುಡಿದ ಮೇಲೆ ನೀವು ತಣ್ಣೀರು ಮತ್ತು ಏನು ತಗೋಬಾರ್ದು. ಅಂದ್ರೆ ಒಂದು 3-4 ದಿವಸ ಹಿಂಗೆ ಮಾಡಿದ್ರೆ ಕಡಿಮೆ ಆಗ್ತದೆ. ಇದೇನು ಕಫ ಇದ್ರೆ ಮಾತ್ರ ಇದು ಕಡಿಮೆ ಆಗ್ತದೆ. ಕಫ ನೀರಾಗಿ ಹೊರಗೆ ಬಂದು ಕಡಿಮೆ ಆಗ್ತದೆ. ಆಮೇಲೆ ಒಣ ಕೆಮ್ಮಿದ್ರೆ ಒಂದು ಗ್ಲಾಸ್ನಾಗ ಬಿಸಿನೀರು ಕಾಕಿ ತುಂಬ ಇಟ್ಕೊಂಡಿರ್ಬೇಕು. ಯಾವಾಗ ನೀವು ಕುಡೀರಿ, ಊಟ ಆದ್ಮೇಲೆ ಕುಡೀರಿ ಅಥವಾ ನೀರಡಿಕೆ ಆದಾಗ ಕುಡೀರಿ, ಇಲ್ಲ ಟಿಫಿನ್ ತಿಂದ್ಮೇಲೆ ಕುಡೀರಿ. ಬಿಸಿನೀರ ಕುಡ್ಕೋತ ಹೋದ್ರೆ ಪೂರ್ತಿ ಅದು ಒಣ ಕೆಮ್ಮು 3-4 ದಿವಸಕ್ಕೆ ಪೂರ್ತಿ ಕಡಿಮೆ ಆಗ್ತದೆ. ಇದು ನನ್ನ ಅನುಭವ.